previous class we know about the money and symbol of the money. And now addition of notes. Look here. See addition of notes. 10 rupees plus 10 rupees. How much? 2 10 rupees notes. Seri daga now add madi daga 20 rupees agutte. Okay. When we add 2 10 rupees note, we get 10 plus 10 and equals to 20 or 20 rupees. Okay. Next 20 rupees plus 20 rupees, we can get the amount of 40 rupees. Okay. See exercise number 4.6. They give the 50 rupees note and 20 rupee note. So first we have to write here 50 rupees plus 20 rupees. How much equals to 20 plus 50, 70 rupees. Next one, next two are remaining, you have to do. Next, how much money? See how much money ante ide ಇಲ್ಲಿ ಎಷ್ಟಿದೆ ಅನ್ನೋದನ್ನ ನಾವು ಪ್ಲಸ್ ಮಾಡಿಬಿಟ್ಟು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿಬಿಟ್ಟು ನಾವು ಸಮ್ನ ಬರಿಬೇಕು. ಸಿ 20 ಪ್ಲಸ್ 10 ಹೌ ಮಚ್? 30. 30 ಪ್ಲಸ್ 5 35, ಪ್ಲಸ್ 2 ರುಪೀಸ್ 37, ಪ್ಲಸ್ 1 37 ಪ್ಲಸ್ 1 38. ಓಕೆ, ನೀವು ಈ ಥರನೂ ಕೂಡ ಮಾಡ್ಬೋದು. 20 ಪ್ಲಸ್ 10 ಪ್ಲಸ್ 5 ಪ್ಲಸ್ 2 ಪ್ಲಸ್ 1 ಹೌ ಮಚ್? ರುಪೀಸ್ 38 ಆಗುತ್ತೆ. ಓಕೆ, ರಿಮೈನಿಂಗ್ ಯು ಹ್ಯಾವ್ ಟು ಡೂ. ನೆಕ್ಸ್ಟ್, ರಿಂಗ್ ದ ಕರೆಕ್ಟ್ ಅಮೌಂಟ್ ಆಫ್ ಮನಿ. 15 ರುಪೀಸ್ ಕೊಟ್ಟಿದ್ದಾರೆ. ಬನಾನದು ಅಮೌಂಟ್ ಎಷ್ಟಿದೆ? 50 ರುಪೀಸ್. 15 ರುಪೀಸ್. ಓಕೆ, ಹಿಯರ್ ದೇ ಗಿವ್ ದ 10 ರುಪೀಸ್ ಪ್ಲಸ್ 5 ರುಪೀಸ್ ಕೊಟ್ಟಿದ್ದಾರೆ, ಹಾಗೆ 1 ರುಪೀಸ್ ಹಾಗೇನೆ 2 ರುಪೀಸ್ ಕೂಡ ಕೊಟ್ಟಿದ್ದಾರೆ. ಸೊ 15 ರುಪೀಸ್ ಆಗೋದಕ್ಕೆ ನಾವು ಯಾವುದನ್ನು ಆ್ಯಡ್ ಮಾಡಬೇಕು ಅಂದರೆ 10 ರುಪೀಸ್ ಪ್ಲಸ್ 5 ರುಪೀಸ್ ಆ್ಯಡ್ ಮಾಡಿದಾಗ ನಮಗೆ 15 ರುಪೀಸ್ ಸಿಗುತ್ತೆ. ನೆಕ್ಸ್ಟ್ ಒನ್ ಯು ಹ್ಯಾವ್ ಟು ಡೂ. ದೆನ್ ದ ಪ್ರೈಸ್ ಆಫ್ ದ ಆರ್ಟಿಕಲ್ಸ್ ಆರ್ ರಿಟರ್ನ್ ಬಿಲೋ ಈಚ್. ಆ್ಯಡ್ ದ ಅಮೌಂಟ್ ಆಫ್ ಮನಿ ಯು ನೀಡ್ ಟು ಬೈ ದೀಸ್ ಆರ್ಟಿಕಲ್ಸ್. ನೀವು ಈ ಟಾಯ್ಸನ್ನು ತೊಗೋಬೇಕು ಅಂತಂದರೆ ಫಸ್ಟ್ ಇಲ್ಲಿ ಅವ್ರೇನು ಕೊಟ್ಟಿದ್ದಾರೆ? ಪ್ರೈಸನ್ನು ಕೊಟ್ಟಿದ್ದಾರೆ. ಅಮೌಂಟ್ ಎಷ್ಟಿದೆ ಅನ್ನೋದನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಟಾಯ್ಸನ್ನು ಕೊಟ್ಬಿಟ್ಟು ಅದನ್ನು ಆ್ಯಡ್ ಮಾಡಿ ನಾವು ತೊಗೋಬೋದು ಅಂತ ಹೇಳಿದ್ದಾರೆ. ಟೋಟಲ್ ರುಪೀಸ್ನ ನಾವು ಕೌಂಟ್ ಮಾಡಬೇಕು. ಹಿಯರ್ ಇದೆಷ್ಟಿದೆ ನೋಡಿ, ಇಲ್ಲಿ 10 ರುಪೀಸ್ ಇದೆ. ಸೊ ರೈಟ್ 10 ಆ್ಯಂಡ್ ದಿಸ್ ಒನ್ 15. 10 ಪ್ಲಸ್ 15 25. ಸೊ ನೆಕ್ಸ್ಟ್ ಚಾಕ್ಲೇಟ್ ಆ್ಯಂಡ್ ಟೆಡ್ಡಿ ಬಿಯರ್ ಎಷ್ಟಿದೆ? ಚಾಕ್ಲೇಟ್ಸ್ದು 1 ರುಪೀ, ಟೆಡ್ಡಿದು 10 ರುಪೀಸ್. 1 ಪ್ಲಸ್ 10 11 ರುಪೀ. ಓಕೆ, ದಿಸ್ ಟು ಯು ಹ್ಯಾವ್ ಟು ಡೂ. ನೆಕ್ಸ್ಟ್ ಎಕ್ಸ್ಚೇಂಜ್ ಆಫ್ ಮನಿ. ಎಕ್ಸ್ಚೇಂಜ್ ಆಫ್ ಮನಿ ಅಂದರೆ ಇವಾಗ ನಾವು ಏನಾದರೂ ಶಾಪಿಗೆ ಹೋದಾಗ ನಾವು ಚೇಂಜ್ ಇರೋದಿಲ್ಲ, ಎಕ್ಸ್ಚೇಂಜ್ ಮಾಡ್ಕೊತೀವಿ ಅಲ್ವಾ? ನೋಟನ್ನು ಆಗಿರ್ಬೋದು ಅಥವಾ ಕಾಯಿನ್ಸನ್ನೇ ಆಗಿರ್ಬೋದು, ನಾವು ಎಕ್ಸ್ಚೇಂಜನ್ನು ಮಾಡ್ಕೊತೀವಿ. ಓಕೆ, ಸಿ ಐ ವಿಲ್ ಶೋ ಯು ರೈಟ್ ಟು ಅದರ್ ವೇಸ್ ಇನ್ ವಿಚ್ ಯು ಕ್ಯಾನ್ ಎಕ್ಸ್ಚೇಂಜ್ ಎ ರುಪೀಸ್ 20 ನೋಟ್. ರುಪೀಸ್ 20 ನೋಟ್ ಕೊಟ್ಬಿಟ್ಟು ನಮಗೆ ಚೇಂಜ್ ಆದರೂ ಕೊಟ್ಟು ಎಕ್ಸ್ಚೇಂಜ್ ಕೊಡಿ ಅಂತ ಕೇಳ್ತೀವಿ. ಅದೇ ಸೇಮ್ ಅಮೌಂಟು ನಮಗೆ ಬರಬೇಕು ಅಂತಂದರೆ 10 ರುಪೀಸ್ದು ನಾವು 2 ನೋಟನ್ನು ತೊಗೊಂಡಾಗ ನಮಗೆ 20 ರುಪೀಸ್ ಈಕ್ವಲಾಗಿ ನಮಗೆ ಸಿಗುತ್ತೆ. ಅಥವಾ 4 ಕಾಯಿನ್ಸನ್ನು 4 5 ರುಪೀಸ್ ಕಾಯಿನ್ಸನ್ನು ನಾವು ತೊಗೊಂಡ್ರೆ ಏನಾಗುತ್ತೆ? 20 ರುಪೀಸ್ ಆಗುತ್ತೆ. ಲುಕ್ ಹಿಯರ್, 20 ನೋಟ್ ಫಾರ್ 2 ರುಪೀಸ್ 10 ನೋಟ್ಸ್ ಆಗುತ್ತೆ. ಓಕೆ, 2 10 ರುಪೀಸ್ ನೋಟನ್ನು ತೊಗೊಂಡಾಗ ನಮಗೆ 20 ರುಪೀಸ್ ಬರುತ್ತೆ. ಹಾಗೆ 20 ನೋಟ್ ಫಾರ್ 4 5 ರುಪೀ ಕಾಯಿನ್ಸ್, 4 5 ರುಪೀ ಕಾಯಿನ್ಸನ್ನು ಟೋಟಲ್ ಮಾಡಿದಾಗ ನಮಗೆ 20 ರುಪೀಸ್ ಸಿಗುತ್ತೆ. ಸೊ ಹಿಯರ್ ಇಸ್ ದ ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ಸ್. ಹೌ ಮೆನಿ 5 ರುಪೀ ಕಾಯಿನ್ಸ್ ವಿಲ್ ಮೇಕ್ 15 ರುಪೀಸ್? 3 5 ರುಪೀ ಕಾಯಿನ್ಸ್ ಸೇರಿದಾಗ ನಮಗೆ 15 ರುಪೀಸ್ ಆಗುತ್ತೆ. ಹೌ ಮೆನಿ 5 ರುಪೀ ಕಾಯಿನ್ಸ್ ವಿಲ್ ಮೇಕ್ 20? 4 ಕಾಯಿನ್ಸ್ 5 ರುಪೀಸ್ ಇದ್ದಾಗ ನಮಗೆ 20 ರುಪೀಸ್ ಸಿಗುತ್ತೆ. ದೀಸ್ 3 ಯು ಹ್ಯಾವ್ ಟು ಡೂ ಅಟ್ ಯುವರ್ ಹೋಮ್. ನೆಕ್ಸ್ಟ್ ಒನ್, ಟಿಕ್ ದ ಕಾಂಬಿನೇಷನ್ ಆಫ್ ಕಾಯಿನ್ಸ್ ಆರ್ ನೋಟ್ಸ್ ಟು ಮ್ಯಾಚ್ ದೋಸ್ ಆನ್ ದ ಲೆಫ್ಟ್. ಫಸ್ಟ್ ಒನ್ ಹ್ಯಾಸ್ ಬೀನ್ ಡನ್ ಫಾರ್ ಯು ಅಂತ ಕೊಟ್ಟಿದ್ದಾರೆ. ಲುಕ್ ಹಿಯರ್, 10 ರುಪೀ. 10 ರುಪೀ ಆಗೋದಕ್ಕೆ ಇಲ್ಲಿ 5 ಪ್ಲಸ್ 5 ಸೇರಿದಾಗ ಏನಾಗುತ್ತೆ ನಮಗೆ? 2 5 ರುಪೀಸ್ ಕಾಯಿನ್ಸ್ ಸೇರಿದಾಗ 10 ರುಪೀ ಆಯಿತು. ಸೊ ನೆಕ್ಸ್ಟ್ 5 ರುಪೀಸ್ ಆಗಬೇಕು ಅಂದರೆ ಹಿಯರ್ 1 ರುಪೀ ಪ್ಲಸ್ 2 ರುಪೀಸ್ ಆ್ಯಂಡ್ ಪ್ಲಸ್ 2 ರುಪೀಸ್ ಈಕ್ವಲ್ಸ್ ಟು 5 ರುಪೀ ಆಗುತ್ತೆ. ಸೊ ಟಿಕ್ ದೀಸ್ 3 ಕಾಯಿನ್ಸ್. ಓಕೆ, ನೆಕ್ಸ್ಟ್ 20 ರುಪೀಸ್ ಆಗಬೇಕು ಅಂದರೆ ನಮಗಿಲ್ಲಿ 10 ರುಪೀಸ್ದು 1 ನೋಟು, ಹಾಗೆ 5 ರುಪೀಸ್ದು 2 ಕಾಯಿನ್ಸ್ ಬೇಕಾಗುತ್ತೆ. ಸೊ ಹಿಯರ್ ಇಸ್ ಯು ಪುಟ್ ಟಿಕ್ ಮಾರ್ಕ್ ಹಿಯರ್. ನೆಕ್ಸ್ಟ್ ದಿಸ್ ಒನ್ ಯು ಹ್ಯಾವ್ ಟು ಡೂ. ಓಕೆ,
here your chapter is end. Okay, I will conduct the unit test for this chapter also. You have to be prepared for your unit test. I will send the timetable very soon. Okay, we will meet in the next class with the new chapter. Thank you.